ನಿನ್ನ ಸೂರತನದ ಪೌರುಷದ ಮಾತು ಇಡದ ಹಂತಕ್ಕೆ ಮುಂದೆ ನಡೆಯುವುದಿಲ್ಲ. ಈಗ ಹಂತಕ ಒಮ್ಮೆ ಹೂ ಎಂದು ಹುಂಕರಿಸಿದರೆ ಇಡೀ ಸೃಷ್ಟಿಯ ಲೋಲಕಲೋಲ ಆಗಿ ಈ ಭೂಮಿ ಬಾಯಿ ಬರುತ್ತದೆ. ಅಂತರಲ್ಲಿ ನೀನು ಯಾವಾಗ ತಪ್ಪಲೇ ಇಡದ ಹಂತಕನಿಗೆ ಗೆಳೆಯ ತಪ್ಪಲಲ್ಲೇ ಮಗನ ಬಚ್ಚ ರೇಖೆ ಬಲಿತ ಗಿಡಗಳನ್ನಂತೆ ನಿನ್ನಂತ ಕೊಂಬಿದ ಕೊಂಡಿಗಳಿಗೆ ಕುರಿಕೆ ಮಸಾಲೆ ಅರಿವ ಚಂದನಾನಲ್ಲ ಈ ಕಾರ್ತಿಕ. ಈ ಕಾರ್ತಿಕ ಶಿವ ಎಂದರೆ ಶಾಂತಿ, ಹರ ಎಂದರೆ ಹರಿಶ್ಚಂದ್ರನ ಗಾದೆ ಗದಿ. ಹೆಣವೆಂದು ಹಾರಾಡಿ ನೀ ದಿಕ್ಕಿಲ್ಲದ ಹೆಣವಾಗಿ ಸಾಯಗಳೇ ಕಾರ್ತಿ. ಈಡರ ಹಂತಕನ ಕೈಯಲ್ಲಿ ಈಡರ ಹಂತಕ ಪಾಪ ಎಂದರೆ ಕರುಣೆ, ಕೋಪ ಎಂದರೆ ಕ್ರೋಧಾಗ್ನಿ. ಯಾರೇ ಸಂಜೆ ಆ ನಿನ್ನ ಕ್ರೋಧಾಗ್ನಿ ಜ್ವಾಲೆಯನ್ನು ನೀರಾಗ್ನಿ ಜ್ವಾಲೆಯನ್ನಾಗಿ ಮಾಡಿ ನಿನ್ನ ಕ್ರೋಧಾಗ್ನಿ ಜ್ವಾಲೆಯನ್ನು ಬೂದಿ ಮಾಡಿ ವಿಭೂತಿಯಂತೆ ಧರಿಸಿಕೊಳ್ಳುವ ಈ ಶೂರ ಕಾರ್ತಿಕನೆನ್ನುವುದು ನಿನ್ನ ಹಣೆಯಲ್ಲಿ ಬರೆದಿಟ್ಟುಕೋ. ಕಾರ್ತಿಕ ಬೂದಿ ಮಾಡುತ್ತಾನೆಂದು ಬಂದ ನಿನ್ನ ಎಷ್ಟೋ ಸಣ್ಣರು ತಾವೇ ಬೂದಿಯಾಗಿ ಬಿಟ್ಟಿದ್ದಾರೆ. ಹಂತಕನ ನರಕ ದ್ವಾಟಿಯಲ್ಲಿ ನರಕದ ದ್ವಾಟಿ ಅವರಿವರನ್ನು ಕೊಂದ ಮಾತ್ರಕ್ಕೆ ನಿನ್ನ ನರಕದ ದೊಡ್ಡಿಗೆ ನೀನೇ ನಾಯಕನಾಗಿರುವೆ. ಈ ಕಾರ್ತಿಕ ಎಷ್ಟೋ ಜನ ನರಹಂತಕರಿಗೆ ನಾಟ್ಯ ಹಾಡಿ ಕ್ಷಣಗಳಿಂದಲೇ ಸಾಮ್ರಾಜ್ಯ ಕಟ್ಟಿ ಸಾಮ್ರಾಜ್ಯದ ಅಧಿಪತಿಯಾಗಿ ಬರೆಯುತ್ತಿರುವ ಈ ಹಮ್ಮೇರನೆನ್ನುವುದು ನೇಮರೆಯಬೇಡ. ನಿನ್ನ ಹೆಣದ ಸಾಮ್ರಾಜ್ಯದ ಮುಂದೆ ನರಹಂತಕನ ಹಣದ ಸಾಮ್ರಾಜ್ಯ ಯಾವ ಲೆಕ್ಕಲೇ ಮರ ಬುದ್ಧೆ. ಸುಮ್ಮನೆ ಈ ನರಹಂತಕನಿಂದ ಪ್ರಾಣ ಭಿಕ್ಷೆ ಬೇಡಿಕೊಂಡು ಇಲ್ಲಿಂದ ಹೊರಟು ಹೋಗು. ನನಗೆ ಪ್ರಾಣ ಭಿಕ್ಷೆ ಕೊಡುವ ನೀನೇನು ಬ್ರಾಹ್ಮಣ ಎಲ್ಲ ಯಮನ? ನೀನು ಯಾವ ಸೂರ್ಯಕನ್ನ ನನಗೆ ಪ್ರಾಣ ಭಿಕ್ಷೆ ಕೊಡೋದು? ನಿನ್ನಂತ ಎಷ್ಟು ಪುಂಡ ಪುರುಷರಿಗೆ ಪ್ರಾಣ ಭಿಕ್ಷೆ ಕೊಟ್ಟು ಬದುಕಲು ಬಿಟ್ಟಿದ್ದಾನೆ ಈ ಡೈನಾಮಿಕ್ ಡೇಂಜರ್ ಕಾರ್ತಿಕನೇ ಅಲ್ಲ. ಸರ್ ನಾನು ಹೇಗೆ ಬರೋದಿಲ್ಲ ತಿಂಡಿ ಮ್ಯಾಗ ಇನ್ನೊಂದು ಸಾರಿ ಈಗ ಹಂತಕನೇ ಎಂದು ಉಚ್ಚರಿಸಿದರೆ ನಿನ್ನ ಮುಂದೆ ಮನೆ ಬಾರವಾಗಿನ ಮುಂದೆ ಕಟ್ಟು ಬರೀ ಅಕ್ಷರ ಅಕ್ಷರ ಹಾಗೇಕೆ ನನಗಿಂತ ನಾಯಿಯಂತೆ ಎಗರಾಡುತ್ತಿರುವೆ ನರಹಂತಕ. ನಿನ್ನ ಎದುರಾಟ ಪುಂಡಾಟ ಆ ಈ ಕಾರ್ತಿಕನಿಗೆ ತೋರಿಸಲು ನೀ ಬಂದರೆ ಕ್ಷಣದಲ್ಲಿಯೇ ಸುಟ್ಟು ನಿನ್ನಂದ ಮನೆಯನ್ನು ಸುಟ್ಟು ಬಿಡುತ್ತೇನೆ. ಮರ್ಯಾದೆಯಿಂದ ಒಳ ಹೋಗಲು ಹೇಳೋ ನಿನ್ನ ತಂಗಿಗೆ ನಿನ್ನ ತಂಗಿಯ ಬಾಳು ಕಪ್ಪಿನ ಸಿಪ್ಪೆಯಂತೆ ಪುಡಿ ಪುಡಿಯಾಗಿ ತನ್ನ ಶೀಲವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಬಹುಶಃ ಮತ್ತು ನಾಳೆ ಹಂತಕ ಸುಮ್ಮನೆ ಹೋಗಿ ಜಿಂಕೆದ ಮರಿ ಹೊರಟು ಹೋಗು. ದೊಡ್ಡಪ್ಪನ ಕೇಕೆ ಪ್ರಸನ್ನ ದಾರಿ ನಿನಗೂ ತೋರಿಸಬೇಕಾಗುತ್ತದೆ. ನನ್ನ ದೊಡ್ಡಪ್ಪನ ನೆನಪಾದರೆ ನಾನು ಮೃಗವಾಗಿ ಬಿಡುವೆ. ನಾನಿನ ರಕ್ತ ಕುಡಿಯಬೇಕಾಗುತ್ತದೆ. ಎಂದಿಲ್ಲ ನಾಳೆ ಯಾರು ನನ್ನ ದೊಡ್ಡಪ್ಪನದ ಕೊಂದ ಆದರ ರಾಕ್ಷಸರು ಯಾರೆಂದು ತಿಳಿದು ಅವರನ್ನು ಜೀವಂತ ಸಮಾಧಿ ಮಾಡದೆ ಬಿಡುವುದಿಲ್ಲ ಈ ಕಾರ್ತಿಕ. ನೋಡು ನನ್ನ ಹಂತಕ, ನಾನು ನಡೆಯುತ್ತಿರುವ ಪ್ರತಿಯೊಂದು ದಾರಿಗೆ ನೀವು ನಾಗೆ ಅಡ್ಡ ಬರುತ್ತಿರುವೆ. ಬಟ್ ಮುಂದೆ ನನ್ನ ದಾರಿಗೆ ನೀ ಅಡ್ಡ ಬರಬೇಡವೆಂದು ನಿನ್ನನ್ನು ಎಚ್ಚರಿಸುತ್ತೇನೆ. ತಿಳಿದುಕೊಂಡು ನಡೆದರೆ ನನಗೂ ಒಳ್ಳೆಯದು, ನಿನಗೂ ಒಳ್ಳೆಯದು. ಇಂಥ ಬೊಟ್ಟು ಬೆದರಿಕೆಗೆ ಹೆದರುವ ವ್ಯಕ್ತಿ ನಾನಲ್ಲ ಕಾಕಿ. ನಿನ್ನಲ್ಲಿ ತಾಕತ್ತಿದ್ದರೆ ನೀನು ಗೆದ್ದು ಸುಳ್ಳನಾಗು, ನನ್ನಲ್ಲಿ ತಾಕತ್ತಿದ್ದರೆ ನಾನು ಗೆದ್ದು ಸುಳ್ಳನಾಗುತ್ತೇನೆ. ಹಾಗಾದರೆ ನಮ್ಮಿಬ್ಬರಲ್ಲಿ ಪ್ರಾಣ ಹೋಗುವುದಾಗಲೇ ಈ ಯುದ್ಧದ ಮಂಗಲಕ್ಕೆ ಮಂಗಲ ನರಾಂತಕ. ಈ ಯುದ್ಧದ ಪ್ರಾರಂಭ ನೀನು ಹಾಡಿರುವೆ. ಇದರ ಮಂಗಲದ ನಾಂದಿ ಈ ಕಾರ್ತಿಕ ಹಾಡುತ್ತಾನೆ. ಬಿ ಕೇರ್ಫುಲ್. ಏನ್ರಿ ಈ ಯುಗ ಪುರುಷ ಕಾರ್ತಿಕನ ಕೆನ್ನೆಗೆ ಬಾರಿಸಿದೆಯಲ್ಲ ಕೆಟ್ಟ ಸೂಳೆ. ಸಮಯ ಸಾಧಿಸಿ ಈ ಏಟಿಗೆ ಸೇರಲು ತೀರಿಸಿಕೊಳ್ಳದಿದ್ದರೆ
ನನ್ನ ಹೆಸರು ಕಾಕಿಯ ಗಿಡಿ ಕಾರ್ತಿಕನೇ ಅಲ್ಲ.